ಎಲ್ಲ ಭೀಮಾ ಏ ಕೃಷ್ಣ, ಎನ್ನ ಮಹಿಮೆಯನ್ನು ತಿಳಿಯದೆ ಮಾತನಾಡಿದೀಗ ಸಹಜವಾಗಿ ಮಾತನಾಡುವುದು ಮಾಡುವುದೇನು? ಬಿಡು ಭೀಮಾ ಪೌರುಷವು ಪಾಲಿಪೆನ ಈ ಜಗವು. ಬಿಡು ಭೀಮಾ ಪೌರುಷವು ಪಾಲಿಪೆನ ಈ ಜಗವು. ಪಕುಟರ ಬಾಳೆಗೆ ನಂದ ದೀಪವು. ಪಕುಟರ ಬಾಳೆಗೆ ನಂದ ದೀಪವು. ಬಿಡು ಭೀಮಾ ಪೌರುಷವು ಪಾಲಿಪೆನ ಈ ಜಗವು. ದೇವತರನ್ನು ಕಡುಪಾಡಿ ಪತನು ಚರಚಿರವ ಹರಿದೆನು. ಮೋದರಿಯನ್ನನು ದಾನಿಪ ಭಕ್ತರ ಪ್ರಾಣವ ಕಾಯ್ದೆನು. ಏ ಕೃಷ್ಣ, ಹೇಳವನಿಕೆ ಅದೇನು ಚೆನ್ನಾಗಿ? ದೇವತರನ್ನು ಕಡುಪಾಡಿ ಪತನು ಚರಚಿರವ ಹರಿದೆನು. ಮೋದರಿಯನ್ನನು ದಾನಿಪ ಭಕ್ತರ ಪ್ರಾಣವ ಕಾಯ್ದೆನು. ಮಹಿಮೆಯ ತೋರಿದೆನು, ಜಗವನ್ನು ಪೊರೆದಿದೆನು. ಮಹಿಮೆಯ ತೋರಿದೆನು, ಜಗವನ್ನು ಪೊರೆದಿದೆನು. ಬಿಡು ಭೀಮಾ ಪೌರುಷವು ಪಾಲಿಪೆನ ಈ ಜಗವು. ಪಕುಟರ ಬಾಳೆಗೆ ನಂದ ದೀಪವು. ಪಕುಟರ ಬಾಳೆಗೆ ನಂದ ದೀಪವು. ಎಲ್ಲ ರೋಷಬದ್ಧರಾದ ರಕ್ಕಸರೊಡನೆ ಯುದ್ಧವ ಮಾಡದೆ ಓಡಿ ಹೋಗಿ ಸಮುದ್ರದಲ್ಲಿ ಹಡಗಿದೆಯಾ ಎಂದು ಬುದ್ಧಿ ಇಲ್ಲದೆ ಮಾತನಾಡಿದರೆ ಬಂದ ಫಲವೇ ಇದೆ. ಸಹಜವಾಗಿ ಮಾತನಾಡುವರೆ ಕೃಷ್ಣ. ಮಾತಿದ ಅದೇನು ಬರುವ? ರಕ್ಕಸರೊಡನೆ ಯುದ್ಧವ ಮಾಡದೆ ಓಡಿ ಹೋಗಿ ಸಮುದ್ರದಲ್ಲಿ ಹಡಗಿದೆಯಾ ಎಂದು ಬುದ್ಧಿ ಇಲ್ಲದೆ ಮಾತನಾಡಿದರೆ ಬಂದ ಫಲವೇನಿದೆ? ಯುದ್ಧ ಮಾತನಾಡುವರೆ ಕೃಷ್ಣ. ವಾಯುನಂದನ ಕೃಷ್ಣ, ಮಧ್ಯ ಪ್ರಾಣಿಗಳಾದ ದೇವತಾದಿಗಳಿಗೆ ಉಪದ್ರವ ಕೊಟ್ಟ ಕಾರಣ ಶುದ್ಧ ರಕ್ಕಸರನ್ನು ಅಡ್ಡಗಳು ಪಾಲು ಮಾಡಿದನು. ತದ್ಬರದ ಭಕ್ತರನ್ನು ಉದ್ಧರಿಸಿದನು. ನಿನ್ನಂತೆ ಅರ್ಧ ನಾರೇಶ್ವರವನ್ನು ಮೆಚ್ಚಿಸಿದ ಕಾರಣ ರುದ್ರ ರೂಪಂ ಪಡೆದ ಜಯದ್ರಥನಂ ಗೆದ್ದ ಕಲಿವೀರ ನೀನಲ್ಲವೇನು ಮಾರುತಿ? ಬರಿದ ಏತಕ್ಕೆ ಸುಮ್ಮನೆ ಮಾತನಾಡುತ್ತಿ? ಜನಾರ್ದನ, ಭೀಮಾ ಹಾ ರಜತಾದ್ರಿ ವಾಸ ನಮ್ಮ ಅರ್ಥ ನಾರೇಶ್ವರ ಅಂದಾಡಿದೀಯೇನು? ಸಾಧ್ಯವಾಗಿ ಅನ್ನೋನು ಭೀಮಾ. ನಿನ್ನಂತ್ಯ ಪೂರ್ಣ ನಾರೇಶ್ವರ ಆದಾತನಲ್ಲ ಆತನು. ಬುದ್ಧಿ ಶೂನ್ಯನಾದ ಕವರವನ ಫಲಮಂ ಕೆಲಿಕೆ ಜಯದ್ರಥನ ಹೊತ್ತು ಕೆಡುತ್ತಿದ್ದೇನು. ಹಾ ಸೈನ್ಯವನು ಒಂದು ದಿನ ಫಲಶಿವನಿಂದ ರುದ್ರರೂಪವನ್ನು ಪಡೆದು ನಮ್ಮನ್ನು ಜಯಿಸಿರುವೆನು. ಹಾ ಜಾರ ಸೋರತ್ವದಲ್ಲಿ ಮಾತ್ರ ನಿನ್ನಗಿಂತ ಸೂರ್ಯನಿಂದ ಯಾರಿರುವರ ನಾರಾಯಣ, ನೀನೇ ಅವ ರಣಧೀರನೆಂದು ಹೇಳಿಕೊಳ್ಳುತ್ತೀಯೋ ಕೃಷ್ಣ. ಎಲ್ಲ ಭೀಮಾ ಏ ಕೃಷ್ಣ, ಕಂಡ ಮಾಂಸಾದಿಗಳನ್ನು ದಂಡಿಯಾಗಿ ಚಿನ್ನುವ ಪುಂಡ ರಕ್ಕಸಿ ಎಂಬ ಇಡಂಬಿಯನ್ನು ಹೆಂಡತಿಯನ್ನು ಮಾಡಿಕೊಂಡವನಿಗೆ ಈ ಪುಂಡರೀಕಾಕ್ಷ ನೆಲೆಯು ಕಂಡು ಬರುವುದೇ? ರಾಜ್ಯ ಭಂಡಾರಮಂ ಕಳೆದುಕೊಂಡು ಭೂಮಂಡಲದೊಳಗೆ ತಿರುಗಿ ಉಂಡವನಿಗೆ ಜ್ಞಾನ ಮುಕ್ಕುಂಡ ಬರುವುದೇ? ಸಾಕು ಬಿಡು ವಾಯುನಂದನ, ವಿವೇಕಿ ಇಲ್ಲದೆ ಮಾತನಾಡಿದರೆ ಬಂದ ಫಲವೇನಿದೆ? ಗರುಡ ವಾಹನ, ಅಹೋ ಭೀಮಾ, ನಿನ್ನಂತೆ ಕರಡಿಯ ಮಗಳನ್ನು ಮದುವೆ ಮಾಡಿಕೊಂಡವರು ಯಾರು? ನಿನ್ನಂತೆ ಇಡಂಬಿಯನ್ನು ಮಾಡಿಕೊಂಡವರು ಯಾರು? ನಿನ್ನದು ನೋಡಿದರೆ ಉರುಳಿಲ್ಲ. ಬಿಡಿ ಬಿಡಿ ನನ್ನ ಗಾರಿಡ ಧನವನ್ನು. ಜಲಂಧರ ಸೂರನ ಸತಿಯಾದ ವೃಂದಾದೇವಿಗೆ ಮನಸ್ಸೋತು ರತಿ ವಿಲಾಸದ ಮತ್ತಿಮ ಶನಿಸಿ ಪರಸತಿಯನ್ನು ಬಯಸಿರುವಿ ನೀನು. ದಾರೋಳು ಸರಿಯಾಗಿ ನಿಂತ ಯುದ್ಧವನ್ನು ಮಾಡಿರುವಿ ನೀನೇ ಹೇಳು ಮುರವರ್ಧನ. ಸಾಕು ಮಾಡಿಕೊಳ್ಳಲು ವಚನ.
ಏ ಕೃಷ್ಣ ಹೇಳವನ್ ಕೇಳೋ ಅದೇನು ಚೆನ್ನಾಗಿ ಹೇಳು. ಆಡಬೇಡ ಚಂಪಮಾತನು ಭೀಮನೇ ನೀ ಕೇಳೋ ಎನ್ನ ನುಡಿಯನು ಓ ಭೀಮನೇ ನೀ ಕೇಳೋ ಎನ್ನ ನುಡಿಯನು ಆಡಬೇಡ ಚಂಪಮಾತನು ಓ ಭೀಮನೇ ನೀ ಕೇಳೋ ಎನ್ನ ನುಡಿಯನು ಓ ಭೀಮನೇ ನೀ ಕೇಳೋ ಎನ್ನ ನುಡಿಯನು ಭೂಸುರವೇಸವಿ ನೃಪತನ ಪುರಾದಿ ಹಸುವನು ಸಹಿಸದೆ ಮನದು ಮರಗಿವಿ ಭೂಸುರವೇಸವಿ ವೃಕ್ಷದ ಫಲದಲ್ಲಿ ಹಸುವನು ಸಹಿಸದೆ ಮನದು ಮರಗಿವಿ ಉದರವ ತೋರಿದೆ ಉಂಗುರವ ಪಡದೆ ಉದರವ ತೋರಿದೆ ಉಂಗುರವ ಪಡದೆ ಆಡಬೇಡ ಚಂಪಮಾತನು ಓ ಭೀಮನೇ ನೀ ಕೇಳೋ ಎನ್ನ ನುಡಿಯನು ಓ ಭೀಮನೇ ನೀ ಕೇಳೋ ಎನ್ನ ನುಡಿಯನು ಎಲ್ಲ ತಿಂಡಿ ಕೋರನೆ ಕೃಷ್ಣ ಕನ್ನಡದ ಕಣ್ಣು ಕರದಾಡಿಗಳೆಲ್ಲ ಜೀವ ದಂಡಿಗಳನ್ನು ಪುಂಡ ರಕ್ಕಸರೆಂಬ ಜೀವ ದಂಡಿಗಳನ್ನು ಪ್ರಚಂಡ ತರಮಾದ ಚಕ್ರಮಂ ಧರಿಸಿ ಹಾ ಕನ್ನಡದ ಭೂಭಾರಕರ ರುಂಡಮಂ ಖಂಡಿಸಿ ಚಂಡಾಡಿದವನು ಪುಂಡರೀಕಾಕ್ಷನಾದ ನನ್ನನ್ನು ನೀನ್ಯಾವ ರಣತಂಡನೊಂದು ಆಡಬಹುದೇನು ಹಾ ನಿನ್ನಂತೆ ಬಕಾಸೂರನಿಗೆ ಮಾಡಿದ ಬಂಡಿ ಬಂಡಿ ಅನ್ನಂ ಚಿಂದ ಗಂಡುಗಳು ಯಾರು ರುಕೋದರ ಕೂಳಪಾಡನೆಂಬ ಧೀರ ಪುಂಡರೀಕಾಕ್ಷರಿ ಓ ಭೀಮಾ ಬಕನಿಗೆ ಮಾಡಿದ ಬಂಡಿ ಬಂಡಿ ಹಣ್ಣವನ್ನು ತಿಂದದ್ದು ಎನ್ನದೇನ ಅತಿಶಯ ಹಾ ಚರ ಚರ ಪಿಂಡಾಂಡವಲ್ಲ ನಿನ್ನಂತೆ ಉದರ ಮಂಡಲದಲ್ಲಿ ಅಡಗಿಸುವ ಪಿಂಡಿ ಬಾಕನು ನಾನಲ್ಲ. ಹಾ ನೀಚಾಚಾರನಾದ ವೀರಣ್ಣ ಕಶ್ಯಪನ ಮೊಡಲು ಸೀಳಿ ವೇಸಿಗವಿಲ್ಲದ ರಕ್ಕಸನಂತೆ ರಕ್ತಪಾನವ ಮಾಡಿ ಒಡಲು ಬರೆದು ಬಂದಿಲ್ಲ ಕೇಶವ ಬಲ್ಲರೋಗನ ಗುಣ. ಎಲ್ಲ ಭೀಮಾ ಏ ಕೃಷ್ಣ ನಿಲಂಪಾದಿಗಳಿಗೆ ದಾಳಿಯ ನಿಟ್ಟ ಕೂಳ ಹಿರಣ್ಯ ಕಶ್ಯಪನಂ ಸೀಳಿ ರಕ್ತಪಾನಮಂ ಮಾಡಿ ನರಸಿಂಹ ನೀಲೆಯಂ ತೋರಿರುವನು. ಹಾ ನಿನ್ನಂತೆ ಚೋಣಿಪನಾದ ವಿರಾಟನಲ್ಲಿ ಬಾಣಿಸನಾಗಿ ಬಾಳಿ ಬಂದಿರೇನೇನು ವಾಯುನಂದನ ಬಿಡು ಬಿಡು ನಿನ್ನ ಮೂರ್ಖತನ. ಪದ್ಮಾಕ್ಷರಿ ಓ ಭೀಮಾ ಮುತ್ತು ಮುಖಿಯರಾದ ಗೊಲ್ಲ ತೀರಂ ಸತ್ತು ಸುಳುವಿಲ್ಲದ್ದು ನೋಡಿ ಬೆಣ್ಣೆ ಮುದ್ದಿಯಂ ಗೊಲ್ಲರ ಕೈ ಮುದ್ದಿಗೆ ನಿನ್ನಂತೆ ಗೋಗಳನ್ನು ಕಾದುಕೊಂಡು ಬಂದಿರುವನೇ ಹೇಗೆ? ಹಾ ನಿನ್ನ ಜಾರ ತೋರು ಬುದ್ಧ ಧಾರೆ ಅರಿಯವರು ಹಾ. ದೇವಕಿಯ ಬಾಲ ನಿನ್ನಲ್ಲಿ ಇರುವುದೆಲ್ಲ ಮರಳುಗೊಳಿಸುವನಂತ ಮಾಯ ಜಾಲ ಸರ್ಪಸಯನ ಓ ವಾಯುನಂದನ ನಿನ್ನ ತಪ್ಪುಗಳನ್ನು ಎಣಿಸಲಿಕ್ಕೆ ಕುಳಿತರೆ ಒತ್ತು ಸಾಲದ ಮಾಧವ ಬಲ್ಲರೋಗನ ಗುಣ. ಸುಭದ್ರ ಓ ಭೀಮಾ ಕೃಷ್ಣ ಆಹಾ ಶ್ರೇಷ್ಠವಾದ ಭೂಷರ ವೇಷಮಂ ತೊಟ್ಟು ದೃಪತನ ಪಟ್ಟಣದಲ್ಲಿ ಹಸುವಂ ತೆಡಿಯದೆ ಹಾ. ಹೊಟ್ಟೆಯಂ ಬಡದು ತೋರಿಸಿದಾಗ ಥಟ್ಟನೆಯನ್ನ ಬೆರಗಿನೊಳ ಉಂಗುರಮಂ ಕಿತ್ತಿ ಕೊಟ್ಟಿದ್ದು ಮಾತ್ರ ಇದು ಒಂದು ತಪ್ಪು. ಹೇ ಬಾರಿ ತೊಡೆದು ಕಟ್ಟಿ ಬಿಡು ಕೃಷ್ಣ. ಭೀಮಾ ಕೃಷ್ಣ ಬಲಭದ್ರನಿಗೆ ನೀತಿಯಂ ಬೋಧಿಸಿ ನಿನ್ನ ಅನಿಜ ಮಧ್ಯಮ ಪಾಂಡವನಿಗೆ ಎನ್ನ ತಂಗಿಯಾದ ಸುಭದ್ರಿಯನ್ನು ಕೊಟ್ಟಿದ್ದು ಮಾತ್ರ ಇದು ಒಂದು ಮೊದಲನೇ ತಪ್ಪು. ಹಾ ಭೀಮಾ ಕೃಷ್ಣ ಘೋರ ಅರಣ್ಯದಲ್ಲಿ ಕಾಣುವ ಮುನಿ ಅನ್ನನ್ನು ಮೊದಲಿದ್ದ ಸ್ಥಾನಕ್ಕೆ ಏರಿಸಿ ಹಾ. ನಿಮ್ಮ 5 ಮಂದಿ ಪಂಚ ಪಾಂಡವರನ್ನು ಕಾನನದಲ್ಲಿ ಕಾಪಾಡಿಕೊಂಡು ಬಂದಿದ್ದು ಮಾತ್ರ ಇದು ಒಂದು ದೊಡ್ಡ ತಪ್ಪು. ಹಾ ಓ ಭೀಮಾ ಏ ಕೃಷ್ಣ ವಿಪಿನದಲ್ಲಿ ಪಾಂಡವರಿಗೆ ಕುಪಿತದಂ ಶಾಪ ಕೊಡಲು ಬಂದು ದುರ್ವಾಸನಂ ತಪ್ಪು ದನನಂ ಅಪರ್ಶ ಮಾಡಿ ಹಿಂದಕ್ಕೆ ಕಳಿಸಿದ್ದು ಮಾತ್ರ ಇದು ಒಂದು ದೊಡ್ಡ ತಪ್ಪು. ಹಾ ಓ ಭೀಮಾ ಅಬ್ಬೋ ಕೃಷ್ಣ ಗಂಡುಗಲಿ ನಿನ್ನ ಅನಿಜ ಗಾಂಡೀವಿಗೆ ಎಂಡರ ಮಕ್ಕಳನ್ನು ಬಿಟ್ಟು ಬರದೇ ಬಂಡಿ ಒಡೆಯೋದು ಮಾತ್ರ ಇದು ಒಂದು ಮೊದಲನೇ ತಪ್ಪು. ಹಾ
ಭೀಮಾ ಕೃಷ್ಣ ಪಾಂಡು ಪಕ್ಷಕನಾಗಿ ಕುರುಮಂಡಲೇಶ್ವರದ ದೇಶಮಂ ಕಟ್ಟಿಕೊಂಡಿದ್ದು ಮಾತ್ರ ಇದು ಒಂದು ದೊಡ್ಡ ತಪ್ಪು. ಹಾ ಭೀಮಾ ಕೃಷ್ಣ ಇನ್ನು ಅನಂತ ತಪ್ಪುಗಳಿದೆ. ಹಾ ಪಾಪ ಪಾಪ ನೀನಾಗಲಿಕ್ಕೆ ಸಹಿಸಿಕೊಂಡಿಯ ಹಾ ಭೀಮೇಶ ನಾರಾಯಣ ಸೈರಿಸು ಈ ಕೃಷ್ಣನ ತಪ್ಪುಗಳಲ್ಲ. ಈ ಕ್ಷಣ ಆಯ್ತಾಯ್ತು. ಹೆಚ್ಚಿಗೆ ಮಾತನಾಡಬೇಡ ತಕ್ಷಣ. ಹಾ ಕೃಷ್ಣ ಓ ಭೀಮಾ ಲೀಲಾ ನಟನೆಯಿಂದ ನಾಟಕ ಸೂತ್ರಧಾರನಾಗಿ ಯಾತಕ್ಕೆ ಹಾಡುವೆಯನ್ನು ಮನಕ್ಕೆ ನಾಟುವಂತೆ ಇಂಥ ಮಾತನ್ನು ಹೇಳಿದನು ಭೀಮಾ. ಇಂಥ ಏಟು ಮಾತುಗಳನ್ನು ಕಲಿಯುವುದಕ್ಕೆ ಎಷ್ಟು ದಿನದಿಂದ ಪಾಠ ಮಾಡಿದ್ದು ಮರೆಯದಂತೆ ಹಾ ನಿನ್ನ ಶ್ರೇಷ್ಠವಾದ ಪಾದ ಕಮಲದು ಮನೋನಿಷ್ಠೆ ಇದ್ದವರು ಕೆಟ್ಟಡಿವಿಗಳು ಇದ್ದವರು ಅವರ ಕಷ್ಟಗಳನ್ನು ಪರಿಹರಿಸಿವಿ. ಅವೋ ಕೃಷ್ಣ ಓ ಭೀಮಾ ಭಕ್ತ ವತ್ಸಲನೆಂಬ ಬಿರಿದಿಗೆ ಹಾನಿ ಬಾರದಂತೆ ಬಿರಿದಿರುವ ಕಾರಣ ಎತ್ತಿರುವೆ ಹತ್ತವತಾರವನ್ನು ಹಾ ಪುರುಷೋತ್ತಮನೇ ಇಲ್ಲಿ ಬಿಟ್ಟು ದುಡಿಯುವುದು ಯಾರಿಗೋಸ್ಕರ? ಪಾಂಡವರಿಗೋಸ್ಕರ. ಇಂಥ ನಿಷ್ಠುರದ ಮಾತುಗಳನ್ನು ಸಾಕು ಮಾಡು. ಹಾ ಬಾಲಕನಾದ ಧ್ರುವನಿಗೆ ಮೇಲಾದ ಪದಮಿಯಂ ಯಾತಕ್ಕೆ ನೇಮಿಸಿದೆ? ಅವನ ಭಕ್ತಿಗಾಗಿ ಭೀಮಾ. ಕಡುಗಲಿಯ ಪಾರ್ಥನಾದ ಅವನ ರಥವಂ ಮಡದ ಮಕ್ಕಳನ್ನು ತರದು ಅವನ ರಥವನ್ನು ಧ್ಯಾನಿಸಿವೆ. ಹಾ ಭಕ್ತ ವತ್ಸಲನೆಂಬ ಬಿರಿದಿಗೆ ಆನೆ ಬಾರದಂತೆ ನರರಿಗೆ ಸಾರಥಿಯಾಗಿ ನಿಂತಿರುವೆ. ಹಾ ಏ ಕೃಷ್ಣ ಭೀಮಾ ಭ್ರಷ್ಟ ಕವರವರೊಡನೆ ನಿನ್ನ ಛಲದಿಂದ ಎನ್ನ ಮಗನ ನಷ್ಟ ಮಾಡಿಸಿ ನಮ್ಮ ಹೊಟ್ಟೆಯೊಳ ಕೋಪಾಗ್ನಿ ಎಂಬ ಬೆಂಕಿಯನ್ನಿಟ್ಟು ಮತ್ತೆ ನಿಷ್ಠೂರದ ಮಾತುಗಳನ್ನು ಆಡಿದೆಯಾ? ಹಾ ಏ ಕೃಷ್ಣ ಓ ವಾಯುನಂದನ ನಿನ್ನೆಗೆ ನಾನು ಅಂದವನಲ್ಲ. ಹಾ ಕುಂಭ ಕುಚಂಗಳನ್ನು ನೋಡಿ ಶಿವಲಿಂಗವೆಂದು ನಿಂಬೆ ಹಣ್ಣನನ್ನು ಪೂಜಿಸಿದರೆ ಹಾ ಸಾಂಬ ಶಿವನ ವರವನ್ನು ಕೊಡಲಿಲ್ಲವೇ? ಹಾ ಏ ಕೃಷ್ಣ ಓ ಭೀಮಾ ಭಕ್ತಕ ರಕ್ಷಕ ಮಣಿ ಎಂಬ ಬಿರುದು ಕೊಟ್ಟು ಹಾ ಎನಗೊಂದು ಉಂಗುರ ಕೊಟ್ಟಿದ್ದು ಗಟ್ಟಿಯಾಗಿ ಹೇಳುವುದಕ್ಕೆ ಈ ಸಭಾ ಜನಗಳು ನಿನಗೆ ಸ್ವಲ್ಪವಾದ ನಾಚಿಕೆ ಹುಟ್ಟಲ್ಲವೇ? ನಿನಗೆ ತೆಗೆದುಕೊಳ್ಳುವುದಕ್ಕೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ? ಕಪ್ಪು ಬಣ್ಣವುಳ್ಳ ಸರ್ಪಸಯನ ತಪ್ಪು ಗಿಪ್ಪುಗಳಿಂದ ನುಡಿದರೆ ಇಗೋ ಎನ್ನ ಕರದಲ್ಲಿರುವ 70 ಮಣ ಗದೆಯು ನಿನ್ನ ನೆತ್ತಿಯ ಮೇಲೆ ಕುಪ್ಪಳಿಸುವುದರ ಸರ್ಪಸಯನ ನಿನ್ನ ದರ್ಪಕ್ಕೆ ಎದುರುವರಲ್ಲ. ಧರ್ಮಜ ಎನ್ನಗೆ ಗದೆಯನ್ನು ಎತ್ತಿ ತೋರೋನು ನೋಡು ಈ ನಿನ್ನ ಅನುಜ ವಿಧಿಷ್ಠರ. ಪರಮಾತ್ಮ ನಿನ್ನ ತಮ್ಮನಾದ ಭೀಮನ್ ಏನು ಹೊಟ್ಟೆ ತುಂಬಿದಂತೆ ಇಲ್ಲ. ಗಟ್ಟಿಯಾಗಿ ಮಾತನಾಡುತ್ತಾ ಎನ್ನನ್ನು ನೋಡುತ್ತಾ ಹಲ್ಲಗಳನ್ನು ಕಡಿಯೋಣಲ್ಲ. ಉಗ್ರದಿಂದ ಇರುವ ಭೀಮನಿಗೆ ಶೀಘ್ರವಾಗಿ ಶಾಂತಿಯ ಬೋಧಿಸು. ಧರ್ಮರಾಯ ರುಕೋದರನ ಮಾತು ಮಾತ್ರ ಬಹು ವಿನಯ. ಹೇ ಕೃಷ್ಣ ಹಾಗನೆ ಹೋಗಿ ಧರ್ಮಜನಿಗೆ ಏನು ಹೇಳಿದೆ? ಇದ್ದ ಮಾತನ್ನು ಹೇಳಿದನು ಭೀಮ. ಭಲೆ ಧರ್ಮಜನ ಕಟ್ಟಳಿಕೆ ಮೀರುವನಲ್ಲೊಂದು ತಿಳಿದು ಹಾ. ಒಟ್ಟಿನ ಮೇಲೆ ಸಾರಾಣಿ ಮಾಡಿದಂತೆ ಮಾಡುವುದನ್ನು ಬಿಡು. ಹಾ ಅಪೋಹಣ್ಣ ಧರ್ಮನಂದನ ಭೀಮಸೇನ ಈ ಪಕ್ಷಿವಾಹನ ದಾಕ್ಷಣ್ಯವೇನು? ಪಾಂಡವರು ಪಕ್ಷನಾಗಿದ್ದರೆ ಎಂಬ ಮಗನಾದ ಅಭಿಮಾನ್ಯನನ್ನು ಯಾತಕ್ಕೆ ರಕ್ಷಿಸದ ಹೋದರು? ಕವರವನ ಸೈನ ಬಲದೊಳಗೆ ಅಭಿಮಾನ್ಯನನ್ನು ಗೋಣು ಮುರಿದು ಏನು ಕಾಣದವನಂತೆ ಮಾತನಾಡುತ್ತಿರುವನು ಈ ಬಾಯಕಾರನು ನ್ಯಾಯವಂತನೇನು ಧರ್ಮನಂದನ? ಅಮ್ಮ ಸುಭದ್ರಾ ದೇವಿ ನಿಮ್ಮ ಅಣ್ಣನೆಂಬ ಕಪಟ ಕೃಷ್ಣನು ನಿನ್ನ ಮಗನದ ಏನು ಕಾಣವದಂತೆ ಸೊತ್ತದ ಸುದ್ದಿಯನ್ನು ಒತ್ತಿಕೊಂಡು ಬಂದು ಒಂದೇ ಹಳೆ ಹದ್ದಿನ ಮೇಲೆ ಎತ್ತುಕೊಂಡು ಬಂದಿರುವರು. ಎದ್ದು ಬಂದು ಒಂದು ಮಾತನ್ನಾಡಮ್ಮ ಪಲ್ಗುಣಿ ರಾಣಿ ಪಡೆದೇನೆ. ಎಲ್ಲ ಸಾರಥಿ ಇದೇನು ಅಪ್ರಕೃತಿ? ಅದೇನು ದೇವ ಇದವ ಅಣ್ಣಯ್ಯ ತಂಗಿ ಎಂಥ ಮೋಸದ ಕೆಲಸವನ್ನು ಮಾಡಿದೆಯಲ್ಲ. ನಾನೇನು ಮಾಡಿದನಮ್ಮ? ಮಾಡುವುದೆಲ್ಲ ಮಾಡಿ ನಾನೇನು ಮಾಡಿದನೆಂದು ಕೇಳುವೆಯಾ? ಹಾಗಲ್ಲ ಮಾತನಾಡಬಾರ್ದಮ್ಮ. ಶ್ರೀಹರಿ ತಂಗಿ ಹೇಳುವೆನೆ ಕೇಳು. ಚೆನ್ನಾಗಿ ಹೇಳಮ್ಮ. ಶಾಲೆ
ಮಗನನ್ನು ಮಾಡಿದೆಯಲ್ಲ. ನಾನೇನು ಮಾಡಿದನಮ್ಮ ಅಣ್ಣಯ್ಯ, ತಂಗಿ? ಕುಂಬಾರ ಇಟ್ಟ ಮಣ್ಣಿನ ಹಾವಿಗೆ ಎಲ್ಲಿ ಚಿನ್ನದ ತಂಬಿಗೆ ಸಿಕ್ಕಿತೆ, ನಿನ್ನಲ್ಲಿ ಮನೆ ಮಾಡಿ ಹುಡುಕಿದ್ರೆ ಒಳ್ಳೆ ಗುಣ ದೊರಕಿತ್ತೆ. ಸೋದರ ಅಳಿಯ ನಮ್ಮ ಎಚ್ಚರವಿಲ್ಲದೆ ಅನ್ಯಾಯವಾಗಿ ಮಗನನ್ನು ಕೊಲ್ಲಿಸಿದೆಯಲ್ಲ ಅಣ್ಣಯ್ಯ, ಮಾಡಬಾರದಾಗಿತ್ತು ಇಂಥ ಅನ್ಯಾಯ. ಎಲ್ಲ ಸಾರಥಿ ದೇವ ತಪ್ಪು ಬಿಡಬೇಡ್ರ. ಇದೇನು ಅಪರ್ಕುತಿ? ಅದೇನು ದೇವ ತಪ್ಪು ಬಿಡಬೇಡ್ರ. ಇದುವರೆಗೂ ಭೀಮನ ಕೂಡ ವಾದಿಸಿದ್ದು ಸಾಕಾಗಿ ಹೋಗಿತ್ತು. ನಾನು ಇಲ್ಲಿಗೆ ಬರಬಾರದಾಗಿತ್ತು, ಬಂದಿತ್ತು ಬುದ್ಧಿ ಹೋಗಿತ್ತು. ನಾನು ನಿನ್ನೆ ಹೇಳಿದ ವಾತಾವರಣ ಬೇಯಿಸಿಲ್ಲಪ್ಪ, ಅಲ್ಲಿಗೆ ಹೋಗೋದ್ರೆ ಕೇಳಲಿನ. ಸಹೋದರಿಯಾದ ಸುಭದ್ರ, ಅಣ್ಣನಾದ ಶ್ರೀಹರಿ, ಪ್ರಬುದ್ಧನಾದ ನಿನ್ನ ಮಗನು ಯುದ್ಧ ಮಾಡವಲ್ಲಿಗೆ ನಾನೇನಾದರೂ ಹೋಗಿದ್ದೇನೆ, ಅಥವಾ ಇಲ್ಲವೇ ನಿನ್ನ ಮಗನ ಮುಖನಮ್ಮಾದರೂ ನಾನೇನಾದರೂ ನೋಡಿದ್ದೇನೆ. ಇಲ್ಲದ ನಿಷ್ಠೂರವನ್ನು ವರ್ಷಬಾರದು ತಂಗಿ ಶುಭಾಂಗಿ. ಅಣ್ಣಯ್ಯ ಹೇಳುವೆ ಕೇಳು. ಚೆನ್ನಾಗಿಳಮ್ಮ. ಶ್ರೀಹರಿ ನಿನ್ನ ಹಠ ತೇರಿ ಕೇಳ ಬರೆ ಮಾಡಿದೆಯ ದುರಾದೊಳು ಮಗನ ಹಠಗೊಳಿಸಿದೆಯ ಎನ್ನಯ ಸೋತನ. ಅಣ್ಣಯ್ಯ ತಂಗಿ ಚೆನ್ನಾಗಿ ಕೇಳು. ಚೆನ್ನಾಗಿಳಮ್ಮ. ಮನದೊಳು ಬೇಡವ ಮಾಡಿದೆ ಮಾನವ ಎಲ್ಲಯ ಮಗನನು ಕೊಡಿದೆಯ ದೇವ. ಅಣ್ಣಯ್ಯ ತಂಗಿ ಚೆನ್ನಾಗಿ ಕೇಳು. ಚೆನ್ನಾಗಿಳಮ್ಮ. ಮರತಿರಲಾರೇನೋ ಮಗನ ರೂಪವ ಮರೆ ಮಾಡಿದೆಯ ದುರದರ ಮಗನ ಅಣ್ಣನಿಲ್ಲ ಛಲ ತೇರಿದೇನೋ ಅಣ್ಣನಿಲ್ಲ ಛಲ ತೀರಿದೇನೋ ಶ್ರೀಹರಿ ನಿನ್ನ ಹಠ ತೇರಿದೇನೋ ಮರೆ ಮಾಡಿದೆಯ ದುರದರ ಮಗನ ಹಠಗೊಳಿಸಿದೆಯ ಎನ್ನಯ ಸೋತನ. ಅಣ್ಣ ಪುಂಡರಿಕಾಕ್ಷ, ತಂಗಿ ಕೂಡನ ಕೈಯಲ್ಲಿ ಕೋಲು ಮುರಿದಂತೆ ಮಾಡಿದೆ, ನಡೋ ನದಿಯಲ್ಲಿ ಅರಗೋಲಿಗೆ ಕಿಂಡಿಯನ್ನು ಕೊರದಂತೆ ಮಾಡಿದೆ. ಹಾ ಅಣ್ಣಯ್ಯ ತಂಗಿ ಬರ್ಬೇಕಮ್ಮ. ನಿನ್ನ ಅಂತಃಕರಣ ದೃಷ್ಟಿ ನನ್ನ ಮಗನ ಮೇಲೆ ಇದ್ದಿದ್ದ ನಿಜವಾದರೆ ನನ್ನ ಮಗನ ಪ್ರಾಣಕ್ಕೇನು ನಷ್ಟವಿರುತ್ತಿತ್ತು. ಹಾ ನನ್ನ ಮಗನನ್ನು ಏತಕ್ಕೆ ನೀನು ಕಾಪಾಡಲಿಲ್ಲ. ಹಾ ಜಗದ್ರಕ್ಷಕನೆಂಬ ಬಿರುದು ನಿನಗಿರುವುದಲ್ಲ. ಅಣ್ಣಯ್ಯ ತಂಗಿ ಸೋದರ ಅಳಿಯನೆಂಬ ಎಚ್ಚರವಿಲ್ಲದೆ ಶತ್ರು ಕಡೆಯಿಂದ ಎನ್ನ ಮಗನನ್ನು ಬಂಧಿಸಿದೆಯಲ್ಲ ಅಣ್ಣಯ್ಯ, ಮಾಡಬಾರದಾಗಿತ್ತು ಇಂಥ ಅನ್ಯಾಯ. ಅಮ್ಮ ಸಹೋದರಿ, ಅಣ್ಣ ಶ್ರೀಹರಿ ಹೇಳುವನು ಕೇಳಮ್ಮ ತಂಗಿ. ಬಾರಿದೆ ನೀ ಗೆರೆಯುವೆಯ, ಬಾರಿದೆ ಎನ್ನ ತೋರುವೆಯ, ಬೇಸರ ನುಡಿಯ ನೀನಾಡುವೆಯ, ಧಿಕ್ಕಾರ
ನಿನ್ನ ಪತಿಯಾದ ಪಾರ್ಥನಂ ರಥಮಂ ನಡೆಸಿಕೊಂಡು ಹೋದದ್ದು ಕಣ್ಣಿಲೆ ನೋಡಿ ಎನ್ನವಳು ಇಲ್ಲದ ದೋಷ ರೂಪನಂ ಕಲ್ಪಿಸಿ ಋತ ಎನ್ನನ್ನು ಏತಕ್ಕೆ ಕೇಳುತ್ತಿ ಕಾಲ ಕಲ್ಪಿತಕ್ಕೆ ಸರಿಯಾಗಿ ಅಳೆದು ಹೋದ ಅಭಿಮಾನಿಗೋಸ್ಕರ ಯಾತಕ್ಕೆ ದುಃಖಿಸುವಿ ಇನ್ನು ನಿನ್ನ ಸುತ ನಳದನೆಂಬ ಕ್ಲೇಶಮಂ ಬಿಡು ಪತಿವೊಡನೆ ಜೊತೆಗೂಡಿ ಸುಖಮಂ ಪಡು ಸುಭದ್ರ ದೇವಿ ಎನ್ನನ್ನು ಬಿಡಿ ನುಡಿಗಳನ್ನು ಯಾತಕ್ಕೆ ಹಾಡುತ್ತಿ ಅಣ್ಣಯ್ಯ ತಂಗಿ ಹೇಳುವೆನು ಕೇಳು. ಚೆನ್ನಾಗಿ ಹೇಳಮ್ಮ. ಪಾಂಡವರ ವಾರ ಸಲಾಹಿದ ಶ್ರೇಹರೆ ಎನ್ನಯ ಮಾವನೊಳ ಕುಣಿದಯ ಮುರಹರೆ ತಂಗಿ ಕಂಗನು ಅಳೆದು ಹೋವನು ಪತಿಯ ಜೊತೆ ಸುಖವಾಗಿ ಬಾಳೆಂದು ಹೇಳಿದೀಯಾ ಹಾ ಅಣ್ಣಯ್ಯ ತಂಗಿ ನಿನ್ನ ಮಾಯದ ಮಾತನ್ನು ಸರ್ವತಾ ನಾನು ಒಪ್ಪಲಾರೆನು ಅಣ್ಣಯ್ಯ ತಂಗಿ ಪಾಂಡವರನ್ನು ಕಾಪಾಡುವುದಕ್ಕಾಗಿ ಹೆಂಡನ ಮಕ್ಕಳನ್ನು ಬಿಟ್ಟು ಹಗಲಿರುಳು ಅವರಿಗೆ ನೆರಳಂತೆ ನಿಂತುಕೊಂಡು ಸಾರಥಿಯಾಗಿ ಓಡಾಡಿದೆ ಹಾ ನನ್ನ ಮಗನನ್ನು ಏತಕ್ಕೆ ನೀನು ಕಾಪಾಡಲಿಲ್ಲ ಅಣ್ಣಯ್ಯ ತಂಗಿ ನನ್ನ ಮಗನ ಮುಖವನ್ನು ನೋಡದಿದ್ದರೆ ಹೋಗಲಿ ಹಾ. ನಿನ್ನ ಮಗಳಾದ ಕನಕಾಗಿ ಮುಖವನ್ನಾದರೂ ನೋಡಿ ನನ್ನ ಮಗನನ್ನು ಕಾಪಾಡಬೇಕಾಗಿತ್ತು ಅಣ್ಣ ಅಯ್ಯೋ ಮಗಳಿಗೆ ತಂದು ಒಡ್ಡಿದೆಯಲ್ಲೋ ವೈಧವ್ಯದ ಲಕ್ಷಣ ಅಮ್ಮ ಸಹೋದರಿ ಶ್ರೀಹರಿ ಪೂರ್ವಾರ್ಜಿತ ಕರ್ಮವನ್ನು ಅನುಭವಿಸದೆ ಇರುವುದಕ್ಕೆ ಯಾರಿಗೂ ಶಾಶ್ವತವಲ್ಲ ಪಡೆದ ಮಗಳಾದರೇನು ತಾನು ಪಡೆದದ್ದು ತಾನೇ ಭೋಗ ರೂಪಿಯಾಗಿ ತೀರಿಸಬೇಕಲ್ಲದೆ ಅದಂ ನಾ ಒಲ್ಲೆನೆಂದರೆ ಬಿಡಬಲ್ಲದು ಪಡೆದ ಮಗನಳದನಂದು ಕ್ಲೇಶಮಂ ಬಿಡು ಅರಿಯದವರ ಮೇಲೆ ಅಪನಿಂದೆಗಳು ವರ್ಷವುದು ನೆಟ್ಟಗಲ ತಂಗಿ ಶುಭಾಂಗಿ ಮಕ್ಕಳಿರ ಎಮ್ಮ ಸಾವಿಗೆ ನೇಮವನ್ನು ಕೊಡು ಜನಕ. ಸಾವಿಗೆ ನೇಮವನ್ನು ಏನೆಂದು ಕೊಡಲು ಮಕ್ಕಳಿರ ಹೇಳುವನು ಕೇಳು. ಚೆನ್ನಾಗಿ ಹೇಳು ಮಕ್ಕಳಿರ ಕ್ಷಿತಿ
ಶಾಸಕನಾದ ಅಪ್ಪಯ್ಯ. ಮಕ್ಕಳಿರ ಅಯ್ಯೋ, ಸ್ತ್ರೀಯರಿಗೆ ಒಪ್ಪಿದ ಮಾಂಗಲ್ಯವೇ ತಪ್ಪಿ ಹೋದ ಬಳಿಕ ಹಾ ಮುಪ್ಪಿನ ಪರ್ಯಂತ ಬಾಳಿ ಬದುಕಿದರೂ ಬಂದ ಫಲವಿ ನೀನಿದೆ ತಂದೆ. ತಂದೆ, ತಂಗಿ ಮಕ್ಕಳಿರ ಕಾಂತನನ್ನು ಕಳೆದುಕೊಂಡು ಅವಗಳಿಗೆಯೂ ಸಹ ನಾವು ಜೀವಿಸಲಾರೆವು ಹಾ ಎಮ್ಮ ಸಾವಿಗೆ ನೇಮವನ್ನು ಕೊಡು ಲಕ್ಷ್ಮೀ ರಮಣ, ಪತಿಯನ್ನಾಗಲಿ ಇರಲಾರೆವು ನಾವೊಂದು ಕ್ಷಣ. ತಂದೆ, ಮಕ್ಕಳಿರ ಹೇಳವನು ಕೇಳರಿ. ದೈವದ ನೀಲೆ ಅರಿತವರು ಯಾರು, ವಿಧಿಯ ಮಹಿಮೆಯ ಬಲ್ಲವರು ಯಾರು, ವಿಧಿಯ ಮಹಿಮೆಯ ಬಲ್ಲವರು ಯಾರು, ದೈವದ ನೀಲೆ. ಮಕ್ಕಳ ಹೇಳವನ್ನು ಕೇಳರಿ. ಸರ್ವವೋ ಭೋಗವೋ ಪೂರ್ವದ ಪುಣ್ಯವೋ ತೀರಿದ ದಿನವೋ ಕಣ್ಮರೆಯಾಗುವವೋ, ಸರ್ವವೋ ಭೋಗವೋ ಪೂರ್ವದ ಪುಣ್ಯವೋ ತೀರಿದ ದಿನವೋ ಕಣ್ಮರೆಯಾಗುವವೋ, ಬರದ ಬರಹವೋ ಬದಲಿ ಬಲಾರವೋ. ಬರಹ ಬರಹವು ಬದಲಿ ಬಲಾರವು, ದೈವದ ನೀಲೆ ಕರೆತವರು ಯಾರೋ, ವಿಧಿಯ ಮಹಿಮೆಯ ಬಲ್ಲವರು ಯಾರೋ, ವಿಧಿಯ ಮಹಿಮೆಯ ಬಲ್ಲವರು ಯಾರೋ, ದೈವದ ನೀಲೆ. ಅಮ್ಮ ಬಾಲಕಿಯರೇ, ತಂದೆ, ನಿಮಗೇನು ಹುಚ್ಚು ಹಿಡಿಯುತ್ತೆ? ಹೇಗೆ ಕೆರೆ ಬಾಯಿ ಒಳಗೆ ಬಿದ್ದು ಯಾತಕ್ಕೆ ಮೃತರಾಗಿ ಹೋಗುವಿರಿ? ತುಂಬಿದ ಕೆರೆ ಒಳಗೆ ತಂಬಿಗೆ ನೀರು ತುಂಬಿದರೆ ಆ ಜಲವು ಬತ್ತಿಯಾಗಿ ಹೋದಿತ್ತೆ. ನಿಮಗೆ ಇಲ್ಲಿ ಇರುವುದು ಇಷ್ಟವಿಲ್ಲದಿದ್ದರೆ ಶ್ರೇಷ್ಠವಾದ ದ್ವಾರಕೆಗೆ ಹೋಗೋಣ ಬನ್ನಿರಿ. ಇನ್ನು ನಿಮ್ಮ ಪತಿಯಾದ ಅಭಿಮಾನಿಯವನ ಅಂಬಲವನ್ನು ಬಿಟ್ಟು ಬಿಡಿರಿ. ನಾನಿರಲು ನಿಮಗೆ ಬಂದಿರುವುದು ಏನು ಭಯ? ಧೈರ್ಯವನ್ನು ಮಾಡಿರಿ ಕನಕಾಂಗಿಯರೇ, ಉತ್ತರಿಯರೇ. ಸೈ ಸೈ ಜನಕ ಇದ್ದ ಮಾತನ್ನೇ ಹೇಳಿದೆ. ಹಾ ತಂದೆ, ಮಗಳೇ, ಆದರೂ ಪತಿಯನ್ನು ಕಳೆದುಕೊಂಡು ನಾವು ಸರ್ವತಾ ಜೀವಿಸಲಾರೆವು ಹಾ ಎಮ್ಮ ಸಾವಿಗೆ ನೇಮವನ್ನು ಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ತಂದೆ, ಮಕ್ಕಳಿರ ಪತಿಯನ್ನು ಮರೆತ ಬಾಳುವುದಕ್ಕಿಂತ ಪತಿಯೊಡನೆ ಸಹಗಮನವನ್ನು ಮಾಡುವೆನು. ಹಾ ಎನ್ನ ಸಾವಿಗೆ ನೇಮವನ್ನು ಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಪತಿವ್ರತ ಶಿರೋಮಣಿಗಳಾದ ಉತ್ತರಿಗೆ ತಂದೆ, ಪತಿವಿಂದ ಸಹ ಗಮನವಾಗಿ ಹೋಗಬೇಕೆಂದರೆ ಶಿಶುವತ್ತಕ್ಕೆ ಗುರಿಯಾಗಿವೆಲ್ಲ. ಈ ದೋಷವು ನಿನಗೆ ಮುಂದೆ ಜನ್ಮ ಜನ್ಮಾಂತರಕ್ಕೂ ಬಿಡುವುದಿಲ್ಲ. ನಿನ್ನ ಕ್ಲೇಶಮಂ ಬಿಡು. ನಿನ್ನ ಬಸಿರಿನೊಳ ಅಸಮ ಸಾಕ್ಷಿಯಾದ ಬಲ ಪರಾಕ್ರಮನು ಉದ್ಭವಿಸುವನು. ವಸತಿ ಒಳಗೆ ಅವನ ಹೆಸರೇನೆಂದರೆ ಧರ್ಮಕೀರ್ತಿಯು ಪಸರಿಸುವುದು. ಜಗತ್ ಪ್ರಖ್ಯಾತನೆಂಬ ಪರೀಕ್ಷಿತನು ನಿನಗೆ ಮಗನಾಗಿ ಹುಟ್ಟುವನು. ನಿನಗೆ ವೀರ ಮಾತಿಯಂ ಬಿರುದು ಕೊಟ್ಟಿರುವನು. ಮತ್ಯಾವ ವ್ಯಸನಕ್ಕೂ ಮನಮಂ ಕೊಡಬೇಡ. ಮಂಜುಳ ಗಾತ್ರಿ, ಕೋಮಲ ಗಾತ್ರಿ. ನಿನ್ನ ಇಷ್ಟದಂತೆ ಆಗಲಿ ತಂದೆ. ರೊಕ್ಕ ಕೊಟ್ಟಾರ ನೋಡಿ ಬಂದವ್ರೆ ಸಲಮಕ್ಕೆ ಯಾಕೆ ನಿಶ್ಚಯ ಮಾಡ್ತಾರೆ ಮತ್ತೆ ಎಲ್ಲಿ ಉಲ್ಲಾಸದ ಹೋಮಳೆ
ಇವು ಅವ್ರದ್ದು ಹಾಲು ಕೈಗಿಟ್ಟಿದ್ದ ಹೌದಾ ಬಾ ಸಿದ್ಧ ಇಲ್ಲಿ ಬಾ ಆದ್ರ ಆಮೇಲೆ ಹತ್ತಿಗಪ್ಪ ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಹಾಡುವ ನಾನು ನೀನು ಜೋಡಿ ಬಳಿ ಬಾರ ಬಾರ ಬಾರಿನ ರಾಜ ನನ್ನ ಬಣ್ಣದ ಬೇಗ ಬಾರ ಬಾರಿನ ರಾಜ ನನ್ನ ಬಣ್ಣದ ಬೇಗ ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಹಾಡುವ ನಾನು ನೀನು ಜೋಡಿ ನೋಡಿಯಪ್ಪ ಮುಂದಕ್ಕೆ ಅಭಿಮಾನದಿಂದ ಆಡ್ದ ನೋಡಿ ಆತ ಫೋಟೋ ಅಂತೇಳಿ ಎಲ್ಲ ಸೈನ್ ಹದ್ದಿಗಳ ಕರಣ ಸೈಂಧವ ಪಾಂಡವರ ಮಗನಾದ ಅಭಿಮನ್ಯ ನನ್ನ ಗದ ದಂಡದಿಂದ ಹೊಡೆದ ಅವರ ಎಲ್ಲ ಪ್ರಿಯರ ಸತಿಮಣಿಯನ್ನು ಮಾಡಿ ನಮ್ಮ ಸತಿಮಣಿಯರ ಅರಮನೆಯಲ್ಲಿ ಎದರ ಕಾಯುವರು ಸೂಟಿದಿಂದ ರಥವನ್ನು ಬಿಡುವಂತನಾಗಿ ಸಾರದ
ಏ